ನಮಸ್ಕಾರ ವೀಕ್ಷಕರೇ, ವೆಲ್ಕಮ್ ಬ್ಯಾಕ್ ಟು ದ ಚಾನೆಲ್. ನಿಮ್ಗೇನಾದರೂ ಇಂಡಿವಿಜುವಲ್ ಕೌನ್ಸಿಲಿಂಗ್ ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ನ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕಾಲ್ ಮಾಡಿ ನೀವು ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡೆಯಬೇಕಾಗತ್ತೆ. ಓಕೆ, ಕಮಿಂಗ್ ಬ್ಯಾಕ್ ಟು ದ ಟಾಪಿಕ್, ಸ್ವಯಂ ಮೌಲ್ಯವನ್ನು ಮರಳಿ ಪಡೆಯಲು ಉತ್ತಮ ಸಲಹೆಗಳು. ಸೊ ಈ ಟಾಪಿಕ್ ಬಗ್ಗೆ ನಾನು ಹೆಚ್ಚು ಮಾತಾಡ್ತಾ ಹೋಗ್ತೇನೆ. ಓಕೆ, ಸೊ ಆ್ಯಕ್ಚುಲಿ ಏನಾಗುತ್ತೆ, ನಾವು ಸೆಲ್ಫ್ ಎಸ್ಟೀಮ್ ಅಂದರೆ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ನ ಎಷ್ಟೋ ವಿಚಾರಗಳಿಗೆ ಕಮ್ಮಿ ಮಾಡ್ಕೊಂಡ್ಬಿಡ್ತೇವೆ. ಒಂದೊಂದ್ಸಲ ಎಕ್ಸ್ಟರ್ನಲ್ ಬೇರೆಯ ಕಡೆಗೆ ಗಮನ ಹೋದಾಗ ಅಥವಾ ನಮ್ಮ ಗಮನನ ನಾವು ಕಮ್ಮಿ ಮಾಡ್ಕೊಂಡಾಗ ಹೀಗೆಲ್ಲ ಆಗುತ್ತೆ. ಸೊ ಇದ್ರ ಬಗ್ಗೆನೇ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ವಾಟ್ ಇಸ್ ಎಕ್ಸ್ಟರ್ನಲ್ ಅಪ್ರೂವಲ್? ನೀವು ಹೊರಗಿನ ಅನುಮೋದನೆಯನ್ನು ಏಕೆ ಬಯಸುತ್ತೀರಾ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಎಷ್ಟೋ ಸಲ ನಾವು ಯಾಕೆ ಹೀಗೆ ಬೇರೆಯವರ ಒಂದು ಅಪ್ರೂವಲ್ ಅಂದರೆ ಬೇರೆಯವ್ರು ಅಪ್ರಿಷಿಯೇಟ್ ಮಾಡಬೇಕು, ಬೇರೆಯವ್ರು ಇಷ್ಟಪಡಬೇಕು, ಹೀಗಿದ್ರೇ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಲೈಫ್ ಚೆನ್ನಾಗಿರಲ್ಲ ಅನ್ನೋ ಥರ ಯೋಚನೆ ಮಾಡೋದು ಪ್ರಾಬ್ಲಮ್ ಆಗುತ್ತೆ. ಸೊ ಅದ್ರ ಬಗ್ಗೆ ಆದಷ್ಟು ಗಮನ ಇಟ್ಕೋಬೇಕಾಗುತ್ತೆ. ಸಮಟೈಮ್ಸ್ ಇಷ್ಟ ಇಲ್ದಿರೋ ಕೆಲಸಗಳನ್ನ ನಾವು ಮಾಡಿಬಿಡ್ತೀವಿ ಬೇರೆಯವ್ರಿಗೋಸ್ಕರ, ಆ್ಯಂಡ್ ದ್ಯಾಟ್ ವಿಲ್ ಎಫೆಕ್ಟ್ ಅವರ್ ಇನ್ನರ್ ಸ್ಟೇಟ್ ಅಂತಾನು ಹೇಳ್ತೀನಿ. ಸೊ ನೀವು ಯಾವುದೇ ಕೆಲಸಗಳನ್ನ ಮಾಡ್ತಾ ಇದ್ದೀರಾ ಅಂದರೆ ಆಲ್ವೇಸ್ ಹ್ಯಾವ್ ಅ ಪ್ರಾಪರ್ ರೀಸನ್, ಒಂದು ಒಳ್ಳೆಯ ರೀಸನ್ ಇರಬೇಕು ಕೆಲಸ ಮಾಡುವಾಗ, ಅದು ನಿಮಗೆ ಸಮಾಧಾನ ಕೊಡಬೇಕಾಗತ್ತೆ. ಸೊ ಇತರರ ಅಭಿಪ್ರಾಯ, ಬೇರೆಯವರ ಒಂದು ಒಪಿನಿಯನ್ ಮೇಲೆ ನಾವು ಎಷ್ಟೋ ಸಲ ಕೆಲಸ ಇಷ್ಟ ಇಲ್ಲ ಅಂದರೂ ಕೂಡ ಮಾಡ್ತಾ ಹೋಗ್ತೀವಿ. ಸೊ ಹೃದಯ ಬೇಡ ಅಂದ್ರೂ ಕೂಡ ನಮ್ಮ ಮನಸ್ಸು ಹೇಳ್ತಾ ಇರುತ್ತೆ ಈ ಕೆಲಸ ಮಾಡಬೇಡ ಅಂತ. ಬಟ್ ಬಿಕಾಸ್ ಯಾರೋ ಹೇಳ್ತಾ ಇದಾರೆ ಅಥವಾ ಗೊತ್ತಿರೋರು ಹೇಳ್ತಾ ಇದಾರೆ ಇಷ್ಟ ಇಲ್ಲ ಅಂದ್ರೂ ಕೂಡ ನಾವು ಫೋರ್ಸ್ ಆಗಿ ಒಂದು ವಿಚಾರ ಮಾಡದೆ ಆ ಕೆಲಸನ ಮುಗಿಸ್ಬಿಡ್ತೀವಿ. ಆ್ಯಂಡ್ ದೆನ್ ವಿ ವಿಲ್ ಬಿ ಫೀಲಿಂಗ್ ಗಿಲ್ಟಿ, ಕೆಲಸ ನಾನು ಮಾಡಬಾರ್ದಾಗಿತ್ತು, ಬೇರೆಯವ್ರಿಗೋಸ್ಕರ ಮಾಡಿದೆ ಅಂತ. ಆ್ಯಂಡ್ ಅಗೇನ್ ಇಟ್ಸ್ ಲೈಕ್ ಯುವರ್ ಸೆಲ್ಫ್ ಪನಿಷಿಂಗ್, ನಿಮ್ಮನ್ನು ನೀವು ಪನಿಷ್ ಮಾಡಿಕೊಳ್ಳುವ ಒಂದು ಸ್ಥಿತಿ ಬಂದ್ಬಿಡತ್ತೆ. ಸೊ ಆಲ್ವೇಸ್ ಅಂಡರ್ಸ್ಟ್ಯಾಂಡ್ ನಿಮ್ಮ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಆ ಒಂದು ಕನ್ಸಿಸ್ಟೆಂಟ್ ಆಗಿರ್ಬೇಕು ಅಂದ್ರೆ ಡೂ ಥಿಂಗ್ಸ್ ಫಾರ್ ಯುವರ್ ಸೆಲ್ಫ್, ನಿಮಗೋಸ್ಕರ ನೀವು ಮಾಡ್ಬೇಕಾಗತ್ತೆ, ನೀವು ಇಷ್ಟಪಟ್ಟು ಮಾಡ್ಬೇಕಾಗತ್ತೆ ಕೆಲಸ. ಲರ್ನಿಂಗ್ ಟು ಟ್ರಸ್ಟ್ ಸೆಲ್ಫ್, ಲರ್ನಿಂಗ್ ಟು ಟ್ರಸ್ಟ್ ಸೆಲ್ಫ್ ಇಸ್ ಆಲ್ಸೋ ವೆರಿ ಇಂಪಾರ್ಟೆಂಟ್ ಇನ್ ಲೈಫ್. ಸ್ವಯಂ ನಂಬಲು ಕಲಿಯುವುದು, ನೀವು ಯಾವುದೇ ಕೆಲಸವನ್ನು ಮಾಡುವಾಗ ಸಾಕಷ್ಟು ವಿಶ್ವಾಸ ಹೊಂದಬೇಕಾಗತ್ತೆ. ಎಕ್ಸಾಂಪಲ್, ನನಗೆ ಹೇಳ್ತಾರೆ ಒಬ್ಬೊಬ್ರು ಕ್ಲೈಂಟ್ಸ್, ಆಗುತ್ತಾ ನನ್ನ ಕೈಲಿ ಮಾಡಕ್ಕೇನೋ ಅಂತ ಒಂದು ಕ್ವೆಶನ್ ಮಾಡ್ಕೊಳ್ತಾರೆ. ಎಷ್ಟೆಲ್ಲ ಪಾಯಿಂಟ್ಸ್ ನ ನೋಟ್ ಡೌನ್ ಮಾಡ್ಕೊಳ್ತಾರೆ, ಹೀಗಿರ್ಬೇಕು ಆಗಿರ್ಬೇಕು ಅಂತ ಆಸೆ ಎಲ್ಲ ಪಡ್ತಾರೆ. ಅದಾದ ನಂತರ ಒಂದೇ ಒಂದು ಡೌಟ್ ನ ಮನ್ಸಿಗೆ ಹಾಕ್ತಾರೆ, ಏನಂದ್ರೆ ಇದಾಗುತ್ತಾ ನನ್ನ ಕೈಲಿ ಅಂತ. ಸೊ ಆಲ್ವೇಸ್ ಡೋಂಟ್ ಕಮ್ ಔಟ್ ವಿತ್ ಸಚ್ ಕನ್ಕ್ಲೂಷನ್. ಎಲ್ಲಾ ತರದ ಒಂದು ಹೋಮ್ವರ್ಕ್ ಮಾಡಿ ಆಗುತ್ತಾ ಅನ್ನುವಂತ ಒಂದು ಯೋಚನೆನ ದಯವಿಟ್ಟು ಮನ್ಸಿಗೆ ಹಾಕ್ಬೇಡಿ. ಅಂಡ್ ದಟ್ ವಿಲ್ ಎಫೆಕ್ಟ್ ಯು. ನಮ್ಮ ಪಾಸಿಟಿವ್ಸ್ ಮತ್ತು ನಮ್ಮ ನೆಗೆಟಿವ್ಸ್ನ ನಾವು ಆಕ್ಸೆಪ್ಟ್ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಏರಿಯಾಸ್ ಆಫ್ ಇಂಪ್ರೂವ್ಮೆಂಟ್ ಅಂತಾನು ಹೇಳ್ತೀನಿ, ಪಾಸಿಟಿವ್ಸ್ನ ಹೆಚ್ಚು ಮಾಡ್ಕೊಳ್ಬೇಕಾಗತ್ತೆ. ಹಾಗೂ ಏರಿಯಾಸ್ ಆಫ್ ಇಂಪ್ರೂವ್ಮೆಂಟ್, ಯಾವುದೇ ರೀತಿಯಾದ ಡ್ರಾಬ್ಯಾಕ್ಸ್ ಇರ್ಬೋದು ನಮ್ಮಲ್ಲಿ ಅದನ್ನ ವಿ ಹ್ಯಾವ್ ಟು ವರ್ಕ್ ಆನ್ ಇಟ್ ಕನ್ಸಿಸ್ಟೆಂಟ್ಲಿ ಅಂತಾನು ಹೇಳ್ತೀನಿ. ಸೊ ಹ್ಯಾಬಿಟ್, ಅಗೇನ್ ಅಭ್ಯಾಸ, ನಮ್ದು ಯಾವ ರೀತಿಯಾದ ಅಭ್ಯಾಸಗಳಿದೆ, ಅನ್ಕಂಫರ್ಟಬಲ್ ಒಂದು ಕಂಫರ್ಟ್ ಝೋನ್ನ ಕ್ರಿಯೇಟ್ ಮಾಡಿರ್ತೀವಿ. ಏನಾದರೂ ಒಂದು ಹೊಸ ಕೆಲಸ ಮಾಡಬೇಕು ಅಂದರೆ ಅನ್ಕಂಫರ್ಟಬಲ್ ಫೀಲ್ ಬರುತ್ತೆ, ಆಂಗ್ಸೈಟಿ ಬರುತ್ತೆ, ಭಯ ಬರುತ್ತೆ, ಆಗುತ್ತಾ ಅಂತ. ಬಟ್ ವಿ ವೆನ್ ವಿ ಚಾಲೆಂಜ್ ಓನ್ಲಿ ಆ ಒಂದು ಸಕ್ಸಸ್ನ ನಮ್ಮ ಲೈಫಲ್ಲಿ ನೋಡ್ತೀವಿ. ಹಾಗೂ ಕಮಿಟೆಡ್, ಬದ್ಧರಾಗಿರ್ಬೇಕಾಗತ್ತೆ. ಯಾವುದೇ ಒಂದು ಹೊಸ ಕೆಲಸ, ಹೊಸ ಸ್ಕಿಲ್ನ ನಾವು ಕಲಿಯುವಾಗ ವಿ ಹ್ಯಾವ್ ಟು ಬಿ ಕಮಿಟೆಡ್ ಟು ಇಟ್. ಹಾಗೂ ಆಕ್ಟಿವ್ ಆಗಿರ್ಬೇಕಾಗತ್ತೆ ದಿನನಿತ್ಯವೂ ಕೂಡ. ಲೆಟ್ಸ್ ಸೇ ಬಿಕಾಸ್ ಒಂದ್ ಸೆಕೆಂಡು ನಿಮ್ಮ ಲೈಫಿಂದ ಹೋಗ್ತಾ ಇದೆ, ಆದಷ್ಟು ನಿಮ್ಮ ಒಂದು ಗಮನ ನಿಮ್ಮ ಕಡೆಗೆ ಇಟ್ಕೊಳ್ಬೇಕಾಗತ್ತೆ. ನಿಮ್ಮೊಂದಿಗೆ ದಯೆ, ಸಹಾನುಭೂತಿ ಮತ್ತು ಸೌಮ್ಯವಾಗಿರುವ ಗುಣವನ್ನು ನೀವು ಆದಷ್ಟು ಹೆಚ್ಚಿಸ್ಕೊಳ್ತಾ ಹೋಗಿ. ಆ್ಯಂಡ್ ದಟ್ ವಿಲ್ ಮೇಕ್ ಯು ಮೋರ್ ಮೀನಿಂಗ್ಫುಲ್ ಆ್ಯಂಡ್ ಪೀಸ್ಫುಲ್ ಪರ್ಸನ್ ಇನ್ ಯುವರ್ ಲೈಫ್ ಅಂತಾನು ಹೇಳ್ಬಹುದು. ಇನ್ನರ್ ಕೆಪ್ಯಾಸಿಟಿ ವರ್ಸಸ್ ಫಿಸಿಕಲ್ ಕೆಪ್ಯಾಸಿಟಿ ಅಂತ ಹೇಳ್ತೀವಿ. ಇತರರು ನಮ್ಮನ್ನ ನೋಡೋದು ಹೇಗೆ ಅಂದ್ರೆ, ನಾವು ಅನ್ಕೊಂಡ್ಬಿಡ್ತೀವಿ ಒಂದೊಂದ್ಸಲ ಫಿಸಿಕಲ್ ಆಗಿ ಅಟ್ರಾಕ್ಟಿವ್ ಆಗಿದ್ರೆ ಚೆನ್ನಾಗಿರುತ್ತೆ, ಅವಾಗ ಜನ ಎಲ್ಲ ನನ್ನನ್ನು ಇಷ್ಟಪಡ್ತಾರೆ ಅಂತ. ಬಟ್ ಅವಾಗ ನಾವೇನು ಮಾಡ್ತೀವಿ ಅಂದ್ರೆ ಇಂಟರ್ನಲಿ ಫೋಕಸ್ನ ಕಳ್ಕೊಂಡ್ಬಿಡ್ತೀವಿ. ಅಂದ್ರೆ ಇಂಟರ್ನಲ್ ಕ್ಲೆನ್ಸಿಂಗ್ ಇಸ್ ವೆರಿ ಇಂಪಾರ್ಟೆಂಟ್. ನಮ್ಮ ಮನಸ್ಸನ್ನ ಶುದ್ಧವಾಗಿಡ್ಬೇಕಾಗುತ್ತೆ, ಮನಸ್ಸಿಂದ ಬಲಶಾಲಿಗಳಾಗಬೇಕಾಗುತ್ತೆ. ಇಫ್ ದಟ್ ಇಸ್ ನಾಟ್ ವರ್ಕಿಂಗ್, ನಾವು ಏನೇ ಹೊರಗಡೆ ಎಷ್ಟೇ ನಾವು ಪ್ರೆಸೆಂಟಬಲ್ ಆದರೂ ದಟ್ ಬಿಕಮ್ಸ್ ಅ ವೇಸ್ಟ್ ಆಫ್ ಟೈಮ್ ಅಂಡ್ ವೇಸ್ಟ್ ಆಫ್ ಎನರ್ಜಿ ಅಂತಾನು ಹೇಳ್ತೀನಿ.
ಆದಷ್ಟು ನಮ್ಮ ಇನ್ನರ್ ಸ್ಟ್ರೆಂತ್ ಹೇಗಿರ್ಬೇಕು ನಾವು ಮಾಡ್ಕೋಬೇಕಾಗುತ್ತೆ ಅಂದ್ರೆ ಯೋಗ್ಯವಾಗಿರ್ಬೇಕು ಹಾಗೂ ಮೌಲ್ಯಯುತ ಪರ್ಸನ್ ಆಗಿರ್ಬೇಕು ಹಾಗೂ ಪ್ರೀತಿ ಪಾತ್ರರನ್ನ ನಮ್ಮ ಲೈಫ್ ಅಲ್ಲಿ ತರುವ ಒಂದು ಸ್ಟ್ರೆಂತ್ ನ ನಾವು ಇಟ್ಕೋಬೇಕಾಗತ್ತೆ. ವಿಶ್ವಾಸ ಹಾಗೆ ಕ್ರಮೇಣವಾಗಿ ನೀವು ಲೈಫ್ ನಲ್ಲಿ ಇನ್ಕ್ರೀಸ್ ಮಾಡ್ಕೊಳ್ತಾ ಬರ್ತೀರಾ. ಐ ಹೋಪ್ ದಿಸ್ ವಿಡಿಯೋ ಹೆಲ್ಪ್ ಯು ಅಂಡ್ ಟೇಕ್ ಕೇರ್ ಆಫ್ ಯುವರ್ ಸೆಲ್ಫ್, ಟೇಕ್ ಕೇರ್ ಆಫ್ ಯುವರ್ ಲೈಫ್. ನಮಸ್ಕಾರ.